ನಮಸ್ತೆ, ನಾನು ಪುಷ್ಪಾಂಜಲಿ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇನ್ನು ಈ ವ್ಲಾಗು ಬಂದು ನಾಮಕರಣದ ವ್ಲಾಗು, ಅಂದರೆ ನನ್ನ ತಮ್ಮನ ಮಗಳದು ನಾಮಕರಣ ಇತ್ತು ಅಂತ ಹೇಳಿ ನಾನು ಕೆಲವೊಂದು ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದರದ್ದೇ ಇದು ಲಾಂಗ್ ವಿಡಿಯೋ ಆಗಿರತ್ತೆ. ಇನ್ನು ಇವತ್ತು ಆ್ಯಕ್ಚುಲಿ ಶುಕ್ರವಾರ ನಾಮಕರಣ ಇದ್ದಿದ್ದು ಶುಕ್ರವಾರ. ಇನ್ನು ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು ನಾನು ಲೈಟಾಗಿ ಮೊಸರನ್ನ ಮಾಡಿದ್ದೆ. ನಮಗೇನೋ ಟಿಫನಲ್ಲಿ ಚೌಟ್ರಿಲೇ ಇತ್ತು, ಆದರೆ ಹನಿ ಮತ್ತು ನಮ್ಮ ಮನೆಯವರಿಬ್ಬರು ಬರ್ತಿರ್ಲಿಲ್ವಲ್ಲ, ಅವ್ರಿಗೋಸ್ಕರ ಅಂದ್ಬಿಟ್ಟು ನಾನು ಟಿಫನ್ನ ಮಾಡಿದ್ದೆ. ಅಂದರೆ ಹಸ್ಬೆಂಡ್ಗೆ ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ ಲಂಚು, ಯಾಕಂದರೆ ಅವ್ರು ಆದರೆ ಅಲ್ಲೇ ಬರ್ತೀನಿ ಅಂತ ಹೇಳಿದರು ಚೌಟ್ರಿಗೆ. ಸೊ ಹಾಗಾಗಿ ಇನ್ನು ಹನಿನೂ ಅಷ್ಟೇ, ಅಮ್ಮ ಮಧ್ಯಾಹ್ನಕ್ಕೆ ಲಂಚ್ ಏನು ಬೇಡ, ನಾನು ಬೇಗನೆ ಬರ್ತೀನಿ ಅಂತ ಹೇಳಿದ್ಲು. ಸರಿ ಬಿಡಮ್ಮ ಅಂತ ಅಂದ್ಬಿಟ್ಟು ನಾನು ಅವ್ರು ಹೇಳ್ದಂಗೆ ಅವ್ರಿಗೆ ಯಾವ ಟಿಫನ್ ಬೇಕೋ ಅದನ್ನೇ ಮಾಡಿಕೊಟ್ಟಿದ್ದೆ. ಸರಿ ಟಿಫನ್ ಎಲ್ಲ ಮಾಡಿಬಿಟ್ಟು ನಾನು ಸ್ವಲ್ಪ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀನಿ. ಇನ್ನು ನನ್ನ ಮೇಕಪ್ ಯೂಶ್ವಲಿ ನಾನೇ ಮಾಡ್ಕೋತಿರ್ತೀನಿ. ನಾನು ಆಲ್ಮೋಸ್ಟ್ ಆಲ್ ಒಂದು 3-4 ಸತಿ ಮೇ ಬಿ ಔಟ್ಸೈಡ್ ಬೇರೆಯವ್ರ ಹತ್ರ ನಾನು ಮೇಕಪ್ ಮಾಡಿಸಿದ್ದು ಅಷ್ಟೇ. ನನಗೆ ಹೆವಿ ಮೇಕಪ್ ಏನು ಇಷ್ಟ ಆಗಲ್ಲ, ಸಿಂಪಲ್ ಆಗೇ ಇಷ್ಟ. ಆದರೆ ಆಲ್ಮೋಸ್ಟ್ ಆಲ್ 22 ಇಯರ್ಸಿಂದ ಮಾಡ್ಕೊಂಡು ಅಭ್ಯಾಸ ಇರೋದ್ರಿಂದ ಡೇ ಟು ಡೇ ಸ್ವಲ್ಪ ಸ್ವಲ್ಪ ನನ್ನ ಮೇಕಪ್ಪನ್ನು ಇಂಪ್ರೂವ್ ಮಾಡಿಕೊಂಡು ನನಗೆ ನಾನೇ ಮೇಕಪ್ ಮಾಡ್ಕೋತಾ ಇರ್ತೀನಿ. ಅಮ್ಮನೆಯವರು ರೇಗಿಸ್ತಾ ಇದ್ರು, ಒಂದು 2 ನಿಮಿಷ ನನಗೆ ಕನ್ನಡಿನ ಬಿಟ್ಕೊಟ್ಬಿಡಮ್ಮ, ನನ್ನ ತಲೆ ಹಂಗೆ ಬಾಚ್ಕೊಂಡು ಹೋಗ್ಬಿಡ್ತೀನಿ, ಆಮೇಲೆ 1 ಅವರ್ ಅಲ್ದಿದ್ರೆ 2 ಅವರ್ ನಿಂತ್ಕೊಂಡ್ಬಿಡು ನಿನ್ ಮಿರರ್ ಮುಂದೆ ಅಂತ ಹೇಳಿ. ಮೇ ಬಿ ಎಲ್ಲಾರ ಮನೇಲೂ ಇದೇ ಪ್ರಾಬ್ಲಮ್ ಇರತ್ತೆ ಅಂತ ಅನ್ಸುತ್ತೆ. ನಾವು ಲೇಡೀಸ್ ಸ್ವಲ್ಪ ಟೈಮ್ ತಗೊಂಡೇ ತಗೊಂತೀವಿ ಎಲ್ವ ರೆಡಿ ಆಗೋದಕ್ಕೆ. ಸೊ ಗಂಡಸ್ರಿಗೆ ಈ ಪ್ರಾಬ್ಲಮ್ ಇರತ್ತೆ, ಎಷ್ಟೊತ್ತು ಮಾಡ್ತೀಯ ಅಂದ್ಬಿಟ್ಟು. ಏನಂದ್ರೆ ಇವತ್ತು ಫಂಕ್ಷನ್ಗೆ ನಮ್ಮ ಮನೆಯವ್ರು ನನ್ನ ಜೊತೆ ಬರ್ತಾ ಇಲ್ಲ, ಅವ್ರು ಬರಂಗಿದ್ರೆ ಅವ್ರಿಗೆ ಜಾಸ್ತಿ ಟೈಮ್ ಎಲ್ಲ ತಗೊಂಡ್ರೆ ಬೈತಾ ಇರ್ತಾರೆ, ಬೇಗ ರೆಡಿ ಆಗ್ರಿ ಬೇಗ ರೆಡಿ ಆಗಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವ್ರು ಬರ್ದೇ ಇರೋದಕ್ಕೆ ಇವತ್ತು ಅವ್ರೇನು ಜಾಸ್ತಿ ಮಾತಾಡಕ್ ಹೋಗ್ಲಿಲ್ಲ, ನೀನ್ ಎಷ್ಟೊತ್ತಾದ್ರೂ ರೆಡಿ ಆಗು, ನನಗೆ ರೆಡಿ ಆಗಕ್ ಬಿಟ್ಬಿಡು, ನಾನು ಹೊರಡ್ತೀನಿ ಅಂತ ಹೇಳ್ತಾ ಇದ್ರು. ಇನ್ನ ಅವರು ರೆಡಿ ಆಗಿ ಅವ್ರು ಹೊರಟ ಮೇಲೆ ಇನ್ನ ಹನಿ ಬಂದು ಆಕ್ಚುಲಿ ಪಾವನಿಗೆ ಹೇರ್ ಸ್ಟೈಲ್ ಮಾಡ್ತಾ ಇದ್ಲು, ಅಂದ್ರೆ ಪಾವನಿ ಗೈಡ್ ಮಾಡ್ತಾ ಇದ್ಲು ನನ್ಗೆ ಈ ರೀತಿ ಹೇರ್ ಸ್ಟೈಲ್ ಮಾಡ್ಕೊಡನಿ ಅಂತ ಅನ್ಬಿಟ್ಟು ಹಂಗಾಗಿ ಹನಿ ಮಾಡ್ತಿದ್ಲು. ಅಂದ್ರೆ ಹನಿಗೆ ಇವತ್ತು ಸ್ವಲ್ಪ ಟೈಮ್ ಇತ್ತು ಹೋಗೋದಕ್ಕೆ, ಇನ್ನೂ ಒಂದು 1 ಅವರ್ ಅಷ್ಟು ಟೈಮ್ ಇದೆಯಮ್ಮ, ನಾನು ನಿಧಾನಕ್ಕೆ ಹೋಗ್ತೀನಿ, ನೀವು ಹೋಗಿ ಬನ್ನಿ ಅಂತ ಅಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ಲು. ಸೊ ಅವಳು ಇದ್ದಿದ್ದಕ್ಕೆ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇಬ್ರೂ ಅಷ್ಟೇ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತಾ ಇರ್ತಾರೆ, ಏನಾದರೂ ಹೇರ್ ಸ್ಟೈಲ್ ಮಾಡ್ಕೋಬೇಕು ಏನಾದರೂ ಮಾಡಬೇಕು ಅಂತಂದರೆ. ಮತ್ತು ಇನ್ನೊಂದು ಏನಂದರೆ ನಮ್ಮ ಮನೇಲಿ ಹನಿಗಿಂತ ಪಾವನಿ ಸ್ವಲ್ಪ ಈ ಮೇಕಪ್ಪು ಹೇರ್ ಸ್ಟೈಲು ಇದರಲ್ಲೆಲ್ಲ ತುಂಬ ಶಾರ್ಪ್ ಇದ್ದಾಳೆ. ನಿಜ ಹೇಳಬೇಕು ಅಂದರೆ ಅಶ್ವಿನಿ ದೊಡ್ಡವಳು, ಆದರೆ ಪಾವನಿ ಅಶ್ವಿನಿಗೆ ಹೇಳ್ಕೊಡ್ತಿರ್ತಾಳೆ, ಅವಳು ಹೋಗ್ಬಿಟ್ಟು ಅವಳನ್ನ ಕೇಳ್ತಾಳೆ. ಹನಿ ಯಾವಾಗಲೂ ಪಾವನಿನ ಡೌಟ್ಸ್ ಕೇಳ್ತಿರ್ತಾಳೆ, ಮೇಕಪ್ ಬಗ್ಗೆ ಇದು ಹೆಂಗೆ ಅದೇನು ಅಂತ ಅಂದ್ಬಿಟ್ಟು. ಸೊ ಒಂದೊಂದು ಮಕ್ಳಿಗೆ ಒಂದೊಂದು ಇಂಟ್ರೆಸ್ಟ್ ಅಂತ ಇರತ್ತಲ್ವ, ಪಾವನಿ ಸ್ವಲ್ಪ ಈ ವಿಚಾರದಲ್ಲೆಲ್ಲ ತುಂಬಾ ಅವಳಿಗೆ ಇಂಟ್ರೆಸ್ಟು, ಮೇಕಪ್ ಮಾಡ್ಕೊಳ್ಳೋದಾಗ್ಲಿ ಅದನ್ನ ಹೊಸ ಹೊಸದಾಗಿ ಇವಾಗ ಏನು ಟ್ರೆಂಡ್ ಇರುತ್ತೆ ಅದನ್ನೆಲ್ಲ ಫಾಲೋ ಅಪ್ ಮಾಡ್ತಿರ್ತಾಳೆ. ಸೊ ಅರ್ಶಿಣಿ ಪಾವನಿನ ಕೇಳ್ಕೊಂಬಿಟ್ಟು ಅವಳು ಅದನ್ನ ಫಾಲೋ ಅಪ್ ಮಾಡ್ತಾಳೆ, ಆ ರೀತಿ ಇರುತ್ತೆ. ಇನ್ನು ಅದಾದ್ಮೇಲೆ ಹನಿ ನನಗೆ ಏನು ಸ್ವಲ್ಪ ಹೇರ್ ಸ್ಟೈಲ್ ಮಾಡಿದ್ಲು, ಅಂದರೆ ಫ್ರಂಟ್ ಹೇರ್ ಸ್ಟೈಲ್ ಎಲ್ಲ ನಾನೇ ಮಾಡಿಕೊಂಡೆ, ಬ್ಯಾಕ್ ಚೌಲಿನ ಹಾಕ್ಕೊಟ್ಲು. ಅಂದರೆ ನನಗೆ ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿದಾಗ ಕೆಲವರು ಕೇಳ್ತಾ ಇದ್ರಿ, ಏನು ಮೇಡಮ್ ಸಡನ್ನಾಗಿ ನಿಮ್ಮ ಕೂದಲು ಉದ್ದ ಆಗ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಯಾವುದೂ ಇಲ್ಲ, ಆದರೆ ನನಗೆ ಉದ್ದ ಕೂದಲು ತುಂಬಾ ಇಷ್ಟ, ಬಟ್ ಏನು ಮಾಡೋದು ನನಗೆ ಕೂದಲು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಬಟ್ ಆಸೆ ಆಗತ್ತಲ್ವಾ. ಹಾಗಾಗಿ ನಾನು ಈ ರೀತಿ ಯಾವುದಾದ್ರೂ ಫಂಕ್ಷನ್ಸ್ ಇದ್ದಾಗ ಚೌಲಿನೆಲ್ಲ ಹಾಕ್ಕೋತೀನಿ, ಅಂದರೆ ಅಟ್ಲೀಸ್ಟ್ ಹಂಗಾದರೂ ನಮ್ಮ ಆಸೆನ ತೀರಿಸ್ಕೋಬೋದಲ್ವಾ ಅಂತ ಹೇಳ್ಬಿಟ್ಟು. ಆದರೆ ಜಾಸ್ತಿ ಉದ್ದದ್ದೇನು ನಾನು ಇಟ್ಕೊಂಡಿಲ್ಲ, ಚೌಲಿನ ಚಿಕ್ಕದೊಂದು ಇಟ್ಕೊಂಡಿದ್ದೀನಿ, ಅಂದರೆ ಉದ್ದದ್ದು ಇದೆ, ಅದು ಮಕ್ಕಳಿಗೆ ಯೂಸ್ ಮಾಡ್ತೀನಿ. ಏನಂದ್ರೆ ಒಂಥರ ನ್ಯಾಚುರಲ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಚೌಲಿ ಒಂದು ತಂದಿಟ್ಕೊಂಡಿದ್ದೀನಿ. ಸೊ ಅದನ್ನೇ ಅಂದ್ರೆ ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತೇ ಇರತ್ತೆ ನನ್ನ ಕೂದಲು ಎಷ್ಟಿದೆ ಅಂದ್ಬಿಟ್ಟು. ನಾನು ಸಡನ್ ಆಗಿ ಅಷ್ಟುದ್ದ ಚೌಲಿ ಹಾಕೊಂಡ್ರೆ ಕ್ಯಾರಿ ಮಾಡೋಕ್ಕೂ ಕಷ್ಟ ಆಗತ್ತೆ, ಮತ್ತೆ ನೋಡೋರ್ಗು ಅದು ಗೊತ್ತಾಗ್ಬಿಡತ್ತೆ ಇದು ಚೌಲಿ ವೇರ್ ಮಾಡಿದ್ದಾರೆ ಅಂತ. ಬಟ್ ಈ ತರ ಚಿಕ್ಕದ ಹಾಕಿದ್ದೀನಿ ಅಂತಂದ್ರೆ ಸಡನ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ನಾನು ಚೌಲಿ ಹಾಕಿದ್ದೀನಿ ಅಂದ್ಬಿಟ್ಟು. ಹಂಗಾಗಿ ಈ ರೀತಿ ಒಂದು ಚೌಲಿನ ಇಟ್ಕೊಂಡು ಹಾಕೋತಿರ್ತೀನಿ. ಮತ್ತೆ ನನ್ಗೆ ಐಡಿಯಾ ಬರಲಿಲ್ಲ ನಾನು ಇದನ್ನ ಚೌಲಿದು ಒಂದು ವಿಡಿಯೋ ಮಾಡಿ ಹಾಕ್ಬೇಕು ಅಂತ ಹೇಳಿ. ಸೊ ನೆಕ್ಸ್ಟ್ ಟೈಮ್ ನಾನು ಹಾಕೊಂಡಾಗ ಖಂಡಿತ ನಾನು ಅದನ್ನ ವಿಡಿಯೋ ಮಾಡಿಕೊಂಡು ಶೇರ್ ಮಾಡ್ತೀನಿ.
ಅವನಿನ ಎಲ್ಲ ರೆಡಿ ಆಗಿದ್ಲು, ಆದ್ರೆ ಅವಳು ದುಪ್ಪಟ ಒಂದು ಸರಿಯಾಗಿ ಹಾಕೊಂಡಿರ್ಲಿಲ್ಲ. ಸರಿ, ಅದಕ್ಕೆ ಒಂದಕ್ಕೆ ಹೆಲ್ಪ್ ಮಾಡಿಮ್ಮ ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದೆ. ಇನ್ನು ಅವಳದು ಡ್ರೆಸ್ ಆಗ್ಲಿ, ಇಲ್ಲ ಮತ್ತೆ ನನ್ನ ಸ್ಯಾರಿ ಡೀಟೇಲ್ಸ್ ಆಗ್ಲಿ, ನಾನು ಆಲ್ರೆಡಿ ಮಿನಿ ವ್ಲಾಗ್ ಅಲ್ಲಿ ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ಸೀರೆಗೆ ಕುಚ್ ಹಾಕೋದನ್ನ ಅಂದ್ರೆ ಕುಚ್ ಹಾಕ್ಸೋದನ್ನ ಮಿಸ್ ಆಯ್ತು ನನ್ಗೆ. ಏನಂತಂದ್ರೆ ನಾನು ಈ ಫಂಕ್ಷನ್ ಇದ್ದಿದ್ದು 3 ಡೇಸ್ ಬಿಫೋರ್ ಏನೋ ನಾನು ಸೀರೆನ ತರಸ್ಕೊಂಡಿದ್ದು. ಸೊ ನನಗೆ ಜಸ್ಟ್ ಸಿಕ್ಕಿದೆ 1-2 ಡೇಸ್ ಅಂದ್ರೆ ಅದು ನನಗೆ ಬಂದು ನಾನು ತಗೊಂಡೋಗಿ ಟೈಲರ್ಗೆಲ್ಲ ಕೊಟ್ಟು ಮಾಡಿಸ್ಕೊಳ್ಳೋ ಅಷ್ಟೊತ್ತಿಗೆ. ಆಮೇಲೆ ಇನ್ನೊಂದೇನಂದ್ರೆ ನನಗೆ ಕುಚ್ಚು ನಮ್ಮ ಅಕ್ಕನೇ ಹಾಕಿ ಕೊಟ್ಬಿಡ್ತಾರೆ. ಸರಿ, ಇವ್ರ ಹತ್ರ ಟೈಲರ್ ಹತ್ರ ಹೋಗಿ ಮತ್ತೆ ಅಲ್ಲಿಂದ ನಮ್ಮ ಅಕ್ಕನಿಗೆಲ್ಲ ಕೊಡೋದು ನಾನೇ ಸ್ವಲ್ಪ ಲೇಟ್ ಮಾಡಿಬಿಟ್ಟೆ. ಹೋಗ್ಲಿ ಬಿಡು, ಈ ಫಂಕ್ಷನ್ ಎಲ್ಲ ಆದ್ಮೇಲೆ ಇನ್ನೊಂದ್ಸತಿ ಫ್ರೀಯಾಗಿ ಅಕ್ಕನಿಗೆ ಇನ್ನೂ ಒಂದು 4-5 ಸೀರೆ ಇತ್ತು, ಅಕ್ಕನಿಗೆ ಕೊಟ್ರೆ ಹಾಕೊಡ್ತಾರೆ ಅಂತ ಅನ್ಬಿಟ್ಟು ಸುಮ್ಮನೆ ಆದೆ. ಮತ್ತೆ ಸೀರೆನು ಅಷ್ಟೇ, ನಾನು ತರಸ್ದಾಗ್ನು ಅಂದ್ರೆ ಸ್ವಲ್ಪ ಡೌಟ್ ಇತ್ತು ನನಗೆ ಇದು ಹರಡ್ಬಿಡತ್ತಾ ಅಂತ ಹೇಳಿ, ಬಟ್ ಮೆಟೀರಿಯಲ್ ನೋಡಿದಾಗ ಏನೂ ಇಲ್ಲ, ಸಾಫ್ಟ್ ಆಗಿ ಚೆನ್ನಾಗಿತ್ತು. ಸೊ ಎಲ್ಲ ಆಗಿತ್ತು. ಜಸ್ಟ್ ನೀವು ಸ್ವಲ್ಪ ನನಗೆ ನೆರಿಗೆ ಎಲ್ಲ ಹಿಡಿಯೋಕ್ಕೆ ಹೆಲ್ಪ್ ಮಾಡಿಕೊಟ್ಲು. ಇನ್ನು ಅದಾದ್ಮೇಲೆ ನಾನು ಪಾವನಿಗೆ ಒಂದು ಜ್ಯುವೆಲ್ರಿ ಸೆಟ್ ಅಂದ್ರೆ ಅದು ಚೈನ್ ಒಂದು ಮಾಡಿಸಿದ್ದೀನಿ. ನಾನು ಸ್ವಲ್ಪ ಉದ್ದ ಅಂದ್ರೆ ಮಾಡಿಸಿದ್ದಲ್ಲ, ಅದು ನಾನು ಆಕ್ಚುಲಿ ಪರ್ಚೇಸ್ ಮಾಡಿದ್ದು, ಆದ್ರೆ ಅದು ಸ್ವಲ್ಪ ಉದ್ದ ಇದೆ. ಬಟ್ ಈಗ ಮಕ್ಳು ಹೆಂಗಿರ್ತಾರೆ ಅಂದ್ರೆ ಯಾವಾಗ್ಲೂ ಅಷ್ಟೇ ಅದನ್ನ ಕ್ಲೀನ್ ಆಗಿ ಅವ್ರಿಗೆ ಕತ್ತಿಗೆ ಸೆಟ್ ಆಗೋ ತರ ಕೂರಿಸ್ಬೇಕು. ಸೊ ಅದಕ್ಕೆ ನಾನು ಯಾವಾಗ್ಲೂ ರಬ್ಬರ್ ಬ್ಯಾಂಡ್ ಹಾಕಿ ಅವ್ರಿಗೆ ಆ ತರ ಮಾಡ್ಕೊಡ್ತಾ ಇರ್ತೀನಿ. ಅವ್ರಿಗೆ ಅದು ಉದ್ದ ಇರೋದು ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಸರಿ ಬಿಡಪ್ಪ ಹೆಂಗೋ ಅನ್ಬಿಟ್ಟು ಅಟ್ ಲೀಸ್ಟ್ ಅವ್ರು ಅದು ಹಾಕೋತೀವಿ ಅಂತಾರಲ್ವಾ, ನನ್ಗೆ ಅದೇ ಒಂದು ಖುಷಿ ಆಗತ್ತೆ. ಸರಿ, ಅದನ್ನ ಎಲ್ಲ ಮಾಡಿಬಿಟ್ಟು ನಾವು ಒಂದೆರಡು ಫೋಟೋಸ್ ಎಲ್ಲ ತಗೊಂಡ್ವಿ. ಅಂದ್ರೆ ಈ ರೀತಿ ರೆಡಿ ಆದಾಗ ಅದೊಂದು ಕ್ರೇಜ್ ಇರುತ್ತಲ್ವಾ, ಫೋಟೋಸ್ ತಗೋಬೇಕು ಅಂತ ಅನ್ಬಿಟ್ಟು. ಬಟ್ ಏನೋ ತಗೊಂಡ್ವಿ, ಆಮೇಲೆ ಚೆಕ್ ಮಾಡಿದ್ರೆ ಯಾವುದು ಫೋಟೋಸು ಚೆನ್ನಾಗೇ ಬಂದಿರ್ಲಿಲ್ಲ. ಪಾವನಿದು ಚೆನ್ನಾಗಿರ್ಲಿಲ್ಲ, ನಂದು ಯಾವುದು ಚೆನ್ನಾಗಿರ್ಲಿಲ್ಲ. ಸರಿ, ಆದ್ರೆ ಚೌಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಫೋಟೋಸ್ ಬೇಕಾದ್ರೆ ಟ್ರೈ ಮಾಡೋಣ, ತಗೊಳ್ಳೋಣ, ಇನ್ನ ಟೈಮ್ ಆಗ್ಬಿಡತ್ತೆ, ಹೋಗೋಣ ಬೇಗ ಅಂತ ಹೇಳ್ಬಿಟ್ಟು ನಾನು ಅಂದ್ರೆ ಪಾವನಿಗೆ ಹೇಳ್ತಿದ್ದೆ. ಯಾಕಂದ್ರೆ ನಾನು 2-ವೀಲರ್ ಅಲ್ಲಿ ಬೇರೆ ಹೋಗ್ಬೇಕಿತ್ತು. ಸೊ ಹಂಗಾಗಿ ಗಾಡಿಲಿ ಬೇರೆ ಹೋಗ್ಬೇಕಲ್ವಮ್ಮ, ಅಂದ್ರೆ ನಾನು ಸ್ವಲ್ಪ ನಿಧಾನ ಡ್ರೈವ್ ಮಾಡ್ತೀನಿ, ಹಂಗಾಗಿ ಸ್ವಲ್ಪ ಹೋಗೋಣ ಬಾಮ್ಮ ಅಂತ ಹೇಳ್ಬಿಟ್ಟು ನಾನು ಪಾವನಿ ಇಬ್ರು ಹೊರಟ್ವಿ. ಚೌಟ್ರಿಗೆ ಹೋಗೋ ಅಷ್ಟೊತ್ತಿಗೆ ನಮ್ಮ ಅತ್ತಿಗೆ ಆ್ಯಕ್ಚುಲಿ ನನ್ನ ತಮ್ಮನ ಹೆಂಡತಿಗೆ ಮೇಕಪ್ ಮಾಡ್ತಾ ಇದ್ರು. ಆ್ಯಕ್ಚುಲಿ ನಮ್ಮ ಬಬ್ಬಿ ಅಂದ್ರೆ ಅದೇ ನಮ್ಮ ಅತ್ತಿಗೆ ಏನಿದಾರಲ್ವಾ, ಅವರು ಪ್ರೊಫೆಷನಲ್ ಮೇಕಪ್ ಕೋರ್ಸನ್ನು ಕಲ್ತಿದ್ದಾರೆ. ಸೊ ಈ ಥರ ಫ್ಯಾಮಿಲಿಲೆಲ್ಲ ಏನಾದರೂ ಫಂಕ್ಷನ್ಸ್ ಆದರೆ ಎಲ್ಲ ಆಲ್ಮೋಸ್ಟ್ ಆಲ್ ನಮ್ಮ ಅತ್ತಿಗೆನೇ ಎಲ್ಲರಿಗೂ ಮೇಕಪ್ ಮಾಡೋದು. ಸಿಂಪಲ್ಲಾಗಿ ತುಂಬನೇ ಚೆನ್ನಾಗಿ ಮಾಡಿದ್ಲು. ನನಗೆ ಹೇರ್ ಸ್ಟೈಲ್ ಅಂತೂ ತುಂಬನೇ ಇಷ್ಟ ಆಯಿತು. ಅದಕ್ಕೆ ಅನ್ಕೊತಾ ಇದ್ದೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಏನಾದರೂ ಫಂಕ್ಷನ್ ಆದರೆ ಈ ಥರ ಒಂದ್ಸತಿ ಅವಳ ಕೈಲಿ ಹೇರ್ ಸ್ಟೈಲ್ ಮಾಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಬೆಳಿಗ್ಗೆ 5 ಗಂಟೆಗೇನೆ ಅವರು ಹೋಮ ಎಲ್ಲ ಮಾಡಿಬಿಟ್ಟು ನಾಮಕರಣದ್ದು ಶಾಸ್ತ್ರ ಬರತ್ತಲ್ವ ಐನೋರ್ ಕೈಲಿ, ಅಂದ್ರೆ ಹಕ್ಕಿ ಮೇಲೆ ಹೆಸರೆಲ್ಲ ಬರೀತಾರೆ ನೋಡಿ, ಅದೆಲ್ಲ ಮುಗಿಸ್ಬಿಟ್ಟಿದ್ದಾರೆ. ನಾನು ಹೋಗೋಷ್ಟಕ್ಕೆ ಆಗೋಗಿತ್ತು. ಅದೇ ನಮ್ಮ ಆಂಟಿ ಬೈತಾ ಇದ್ರು, ನೋಡು ಎಷ್ಟು ಬೇಗ ಬಾ ಅಂತ ಕರೆದ್ರು, ಎಷ್ಟು ಲೇಟ್ ಮಾಡಿದ್ಯಾ ನೀನು ಅಂತ ಹೇಳಿ. ಅಯ್ಯೋ ಹಾಗೆ ಹೋಗುತ್ತ ಆಂಟಿ, ಹೆಂಗ್ ಮಾಡಿದ್ರು ಟೈಮ್ ಅಂತ ಹೇಳಿದೆ. ಹಂಗಾಗಿ ನಾವು ಹೋದ್ಮೇಲೆ ಅವರು ಡೆಕೋರೇಷನ್ ಎಲ್ಲ ಮಾಡ್ತಿದ್ರು, ಅಂದ್ರೆ ಅದು ಹೋಮದೆಲ್ಲ ಕ್ಲೀನ್ ಮಾಡಿ ಡೆಕೋರೇಷನ್ ಎಲ್ಲ ಅವಾಗ ಮಾಡ್ತಾ ಇದ್ರು. ಇನ್ನು ಹಾಗೇನೆ ಇಲ್ಲಿ ತೊಟ್ಲು ಏನಿದೆ, ಇದು ಆಕ್ಚುಲಿ ನಾನು ಮಿನಿ ಬ್ಲಾಗ್ ಹಾಕ್ದಾಗ ನನ್ಗೊಂದು 3-4 ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು, ಅಂದ್ರೆ ಇನ್ಸ್ಟಾಗ್ರಾಮ್ ಆಗ್ಬೋದು ಇಲ್ಲ ಯೂಟ್ಯೂಬ್ ಅಲ್ಲಿ, ಆ ತೊಟ್ಲುದು ಡೀಟೇಲ್ಸ್ ಕೊಡಿ ಮತ್ತೆ ಅದು ಕಾಸ್ಟ್ ಎಷ್ಟಾಯ್ತು ಹೇಳಿ ಅಂತ ಹೇಳಿ. ಇದು ಆಕ್ಚುಲಿ ನಾವು ಮಾಡಿಸಿರೋದಲ್ಲ, ಇದು ನನ್ನ ಪ್ರಕಾರ ಇಲ್ಲ ಚೌಟ್ರಿ ಅವರೇ ಕೊಟ್ಟಿದ್ರು ಇಲ್ಲ ಡೆಕೋರೇಷನ್ ಅವ್ರು ತಂದಿದ್ರು, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಹಂಗಾಗಿ ನನ್ಗೆ ಅದ್ರ ಡೀಟೇಲ್ಸ್ ಎಲ್ಲ ಏನು ಅಷ್ಟೊಂದು ಗೊತ್ತಾಗ್ಲಿಲ್ಲ. ಆದ್ರೆ ನೋಡಕ್ ಮಾತ್ರ ನಿಜವಾಗ್ಲು ತುಂಬಾನೇ ಚೆನ್ನಾಗಿತ್ತು ತೊಟ್ಲು ಮಾತ್ರ, ನನಗೂ ತುಂಬಾನೇ ಇಷ್ಟ ಆಯ್ತು ಅದನ್ನ ನೋಡ್ಬಿಟ್ಟು. ನಮ್ಕಣ್ಣ ಫಂಕ್ಷನ್ ಏನ್ ಹೇಳ್ತಿದ್ನಲ್ಲ ಅದು ಇವಳ್ದೇನೆ, ನಮ್ಮ ಪಂಡು ಅಂದ್ರೆ ಪೆಟ್ ನೇಮ್ ಅವಳದು ಪಂಡು ಅಂತ ಅನ್ಬಿಟ್ಟು ಕರೀತಾ ಇದ್ದಿದ್ದು. ಸೊ ಇವತ್ತು ಅಫಿಷಿಯಲ್ ಆಗಿ ಅವಳಿಗೆ ಹೆಸರನ್ನ ಇಡ್ತಾ ಇರೋದು. ಸೊ ಎಷ್ಟು ಚೆನ್ನಾಗಿ ಬರ್ತಾಳೆ, ಆರಾಮಾಗಿ ಇರ್ತಾಳೆ ಅವಳಂತೂ, ಯಾರ ಹತ್ರನು ಏನು ಅಷ್ಟೊಂದು ಆಟ ಮಾಡೋದು ಗಲಾಟೆ ಮಾಡೋದು ಆ ತರ ಎಲ್ಲ ಏನೂ ಇಲ್ಲ. ಅಂದ್ರೆ ಕೈಗೆ ಸ್ವಲ್ಪ ಬಳೆಯನ್ನು ಹಾಕುವಾಗ ಒಂಚೂರು ಗಲಾಟೆ ಮಾಡ್ತಿದ್ಲು ಅಷ್ಟೇ, ಆಮೇಲೆ ಕರ್ಕೊಂಡೋಗಿ ತೊಟ್ಲತ್ರ ಎಲ್ಲ ನಿಲ್ಸಿ ಆಡಿಸ್ತಾ ಇದ್ರೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸರಿ, ಇನ್ನು ಅವರಮ್ಮನು ಎಲ್ಲ ಸ್ವಲ್ಪ ರೆಡಿ ಆಗ್ತಾ ಇದ್ರಲ್ವಾ, ಅದೆಲ್ಲ
ಎಲ್ಲ ರೆಡಿ ಆದ್ಮೇಲೆ ತೊಟ್ಲು ಶಾಸ್ತ್ರ ಒಂದು ಮಾಡೋದಿರತ್ತಲ್ವಾ, ಸೊ ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅವಳು ನಮ್ಮ ಅಂದ್ರೆ ನಮ್ಮ ತಮ್ಮನ ಹೆಂಡತಿ ರೆಡಿ ಆಗೋದನ್ನ ವೇಟ್ ಮಾಡ್ತಿದ್ವಿ. ಸರಿ, ಅವಳು ರೆಡಿ ಆದ್ಮೇಲೆ ಅವರು ಫೋಟೋಗ್ರಾಫರ್ಸ್ ಎಲ್ಲ ಕೆಲವೊಂದ್ ಫೋಟೋಸ್ ಎಲ್ಲ ತಗೋತಾ ಇದ್ರು ಅವ್ರದ್ದು, ಹಂಗಾಗಿ ಮಗುನ ನಾವು ನೋಡ್ಕೊಂತಾ ಇದ್ವಿ. ಸರಿ, ಇದೆಲ್ಲ ಆದ್ಮೇಲೆ ಇನ್ನ ತೊಟ್ಲು ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳಿ ನಾವೆಲ್ಲ ರೆಡಿ ಮಾಡ್ಕೊಂತಾ ಇದ್ವಿ. ಆಮೇಲೆ ನನ್ಗೆ ಮಿನಿ ವ್ಲಾಗ್ ಎಲ್ಲ ಹಾಕಿದಾಗ ಕೆಲವು ಕಮೆಂಟ್ಸ್ ಬಂದಿತ್ತು, ನೀವೇನಕ್ಕೆ ಮಾಡ್ತಾ ಇದ್ರಿ, ಅವ್ರು ಅಂದ್ರೆ ಅವ್ರ ಅಕ್ಕನೋ ತಂಗಿನ ಅವ್ರು ಮಾಡ್ಬೇಕಲ್ವಾ ಅಂತ ಅನ್ಬಿಟ್ಟು. ಆಕ್ಚುಲಿ ಏನಂದ್ರೆ ನಮ್ಮ ಆಂಟಿಗೆ ಹೆಣ್ಮಕ್ಳಿಲ್ಲ, ಇಬ್ರು ಗಂಡ್ ಮಕ್ಳೇ, ಅಂದ್ರೆ ನನ್ಗಿಬ್ರು ತಮ್ಮಂದಿರೇ ಇರೋದು. ಹಂಗಾಗಿ ಆಂಟಿ ಅಂದ್ರೆ ಈಗ ನಾನು ಸೋದರತ್ತೆ ತರ ಬರ್ತೀನಿ ಅಲ್ವಾ, ಅಕ್ಕನೇ ಆಗ್ತೀನಲ್ವಾ, ಸೊ ಸೋದರತ್ತೆ ಆಗ್ತೀನಿ. ಸೊ ಹಂಗಾಗಿ ಆಂಟಿ ನನ್ನ ಕೈಲೇನೆ ಅದೇ ತೊಟ್ಲದ್ದು ಏನ್ ಪೂಜೆ ಎಲ್ಲ ಇರತ್ತಲ್ವಾ ಅದೆಲ್ಲ ಕೆಲವು ಶಾಸ್ತ್ರಗಳೆಲ್ಲ ನೀನೇ ಮಾಡು ಸೋದರತ್ತೆ ಅಲ್ವಾ ನೀನು ಅಂತ ಅನ್ಬಿಟ್ಟು ನನ್ನ ಕೈಲಿ ಮಾಡಿಸಿದ್ದು. ಇವನ್ ನಮ್ಮ ಅಣ್ಣನ ಮಕ್ಕಳಿಗೂ ನಾಮಕರಣ ಎಲ್ಲ ಆದಾಗ್ಲೂ ನಾನೇ ಮಾಡಿದ್ದು. ಸೊ ಮತ್ತೆ ಇನ್ನೂ ಒಂದು ತಮ್ಮ ಇದಾರೆ, ಸೊ ಅವ್ರಿಗೂ ಅವರು ಇನ್ನೊಬ್ರು ಆಂಟಿಗೂ ಅವ್ರಿಗೂ ಗಂಡ್ ಮಕ್ಳೆ, ಅವ್ರಿಗೂ ಹೆಣ್ಮಕ್ಳಿಲ್ಲ. ಸೊ ಹಂಗಾಗಿ ನಾನ್ ದೊಡ್ಡೋಳು ಅಂತ ಅನ್ಬಿಟ್ಟು ಸ್ವಲ್ಪ ನಮ್ ಜಾನ್ಸಿವಾಣಿಗೆ ಕಿಂತ ನಾನ್ ಸ್ವಲ್ಪ ದೊಡ್ಡೋಳಲ್ವಾ ಅಂತ ಹೇಳ್ಬಿಟ್ಟು ಆಂಟಿದೀರು ನನ್ನ ಕೈಲಿ ಶಾಸ್ತ್ರಗಳನ್ನ ಮಾಡಿಸ್ತಿರ್ತಾರೆ. ಮತ್ತೆ ಇನ್ನೊಂದೇನಂದ್ರೆ ನಾನ್ ಚಿಕ್ಕ ಹುಡುಗಿಲಿ ಅಜ್ಜಿ ಮನೇಲಿ ಬೆಳೆದಿದ್ದೆ, ಒಂದ್ ಐದ್ ವರ್ಷ ಅನ್ಕೋತೀನಿ ಅಜ್ಜಿ ಮನೇಲೆ ಬೆಳೆದಿದ್ದು. ಅವಾಗ ಆಂಟಿ ಅವ್ರಿಗೆಲ್ಲ ಇನ್ನು ಮದ್ವೆ ಆಗಿರ್ಲಿಲ್ಲ, ಸೊ ಅವ್ರೆ ನನ್ನ ಅವ್ರ ಮದ್ವೆ ಆಗೋವರೆಗೂ ಅವರು ನನ್ನನ್ನ ಸ್ವಲ್ಪ ದಿನ ಸಾಕಿದ್ರಲ್ವಾ, ಸೊ ಅವರು ಮಗಳು ಮಗಳು ಅನ್ನೋ ತರಾನೇ ಅದೇ ಬಾಂಡಿಂಗ್ ಅಲ್ಲಿ ಇದ್ದಾರೆ. ಸೊ ಹಂಗಾಗಿ ಏನಾದ್ರು ಅಂದ್ರೆ ಈಗ ಸೋದರತ್ತೆ ಮಾಡೋ ಶಾಸ್ತ್ರಗಳಿಗೆ ಅವ್ರಿಗೆ ಹೆಣ್ಮಕ್ಳು ಇಲ್ಲ ಅಂತಂದ್ರೆ ಯಾರೋ ಒಬ್ರು ಮಾಡ್ಬೇಕಲ್ವಾ, ಹಂಗಾಗಿ ನನ್ನ ಕೈಲೇ ಮಾಡಿಸಿದ್ರು, ನಾನೇ ಎಲ್ಲ ಮಾಡಿದೆ. ನಮ್ಮ ಹಿರಿಯರು ಮಾಡಿರೋ ಕೆಲವು ಶಾಸ್ತ್ರಗಳು ನಿಜವಾಗ್ಲೂ ಎಷ್ಟು ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ. ಅಂದ್ರೆ ಕೆಲವು ಪದ್ಧತಿಗಳಾಗ್ಬೋದು, ಕೆಲವು ಶಾಸ್ತ್ರಗಳೆಲ್ಲ ನೋಡಕ್ಕೂ ತುಂಬಾ ಚೆನ್ನಾಗಿರತ್ತೆ, ಮತ್ತೆ ಅದನ್ನ ಮಾಡೋದಕ್ಕೂ ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಈಗ ತೊಟ್ಲಲ್ಲಿ ಫಸ್ಟ್ ಮಗುನ ಮಲಗ್ಸಕ್ಕಿಂತ ಮುಂಚೆ ಆಕ್ಚುಲಿ ಏನಂದ್ರೆ ಒಂದು ಗುಂಡ್ಕಲ್ಗೆ ಪೂಜೆ ಮಾಡ್ಬಿಟ್ಟು ಗುಂಡ್ಕಲ್ನ ತೊಟ್ಲಲ್ಲಿ ಮಲಗಿಸಿ ತೂಕಿ ಆಮೇಲೆ ಮಗುನ ಮಲಗಿಸ್ತಾರೆ. ಈ ತರ ಶಾಸ್ತ್ರ ನಮ್ಮಲ್ಲಿ ಮಾಡ್ತಾರೆ. ಸೊ ಇದು ನಿಮ್ಮಲ್ಲೂ ಯಾರ್ಯಾರ ಮನೇಲಿ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ, ಕೆಲವ್ರ ಮನೆಗಳಲ್ಲಿ ಮಾಡ್ಬೋದು ಅನ್ಕೋತೀನಿ. ಇದು ನಮ್ಮಲ್ಲಿ ಇದು ಮಾಡ್ಲೇಬೇಕು ಕಂಪಲ್ಸರಿಯಾಗಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಸೊ ಅದು ಒಂಥರ ಎಲ್ಲ ನೋಡೋದಕ್ಕೆ ಮತ್ತೆ ಆ ಶಾಸ್ತ್ರಗಳೆಲ್ಲ ಮಾಡೋದಕ್ಕಂತೂ ತುಂಬಾ ಖುಷಿ ಆಗತ್ತೆ ನನ್ಗೆ. ಮತ್ತೆ ನನ್ಗೆ ಕಲಿಯೋದಕ್ಕೂ ತುಂಬಾ ಆಸೆ, ಯಾಕಂದ್ರೆ ಈಗ ನನ್ಗೂ ಮಕ್ಳು ಇದಾರಲ್ವಾ, ಸೊ ಇದನ್ನೆಲ್ಲ ನೋಡ್ಕೋಬೇಕು, ಇದೆಲ್ಲ ಕಲಿಬೇಕು, ಮುಂದೆ ನಾನು ಇವೆಲ್ಲ ಮಾಡ್ಬೇಕಲ್ವಾಪ ಅಂತ ಅನ್ಬಿಟ್ಟು ನಾನು ಏನೇ ಆಗ್ಲಿ ಈ ತರ ಫಂಕ್ಷನ್ಸ್ ಏನೇ ಆಗ್ಲಿ ಸ್ವಲ್ಪ ಮುಂದೆ ಇದ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂತ ಇರ್ತೀನಿ, ಹೆಂಗೆ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ಬಿಟ್ಟು. ಮದ್ವೆಗಳಲ್ಲೂ ಹಾಗೇನೆ, ಏನಾದ್ರೂ ಹೊಸದಾಗಿ ಶಾಸ್ತ್ರ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಕೇಳ್ತಾ ಇರ್ತೀನಿ, ಇದು ಯಾಕೆ ಮಾಡೋದು, ಹೆಂಗ್ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನನ್ಗೆ ಮುಂದಕ್ಕೆ ಉಪಯೋಗ ಆಗೇ ಆಗತ್ತೆ. ಸೊ ಇವಾಗೇನೋ ನನ್ನ ಮಕ್ಳು ಓದ್ತಿರ್ಬೋದು, ಬಟ್ ಒಂದಲ್ಲ ಒಂದಿನ ನಾನು ಅವ್ರಿಗೆ ಮದ್ವೆನೂ ಮಾಡ್ಬೇಕಾಗತ್ತೆ, ಈ ತರ ನಾಮಕರಣ ಫಂಕ್ಷನ್ ಎಲ್ಲ ಮಾಡ್ಬೇಕಾಗತ್ತೆ. ಮತ್ತೆ ನನ್ಗೆ ನಮ್ಮ ಮನೆಗಳ ಪದ್ಧತಿನಾಗ್ಲಿ ನಮ್ಮ ಸಂಪ್ರದಾಯಗಳನ್ನಾಗ್ಲಿ ಆ ರೀತಿ ಕರೆಕ್ಟ್ ಆಗಿ ಫಾಲೋ ಮಾಡ್ಬಿಟ್ಟು ಮಾಡ್ಬೇಕು ಅನ್ನೋದು ನನ್ನ ಆಸೆ. ಬಟ್ ಮುಂದೆ ನೋಡೋಣ ಯಾವ ರೀತಿ ಆಗತ್ತೆ ಅಂತ. ನಮ್ಮ ಮಗು ಅಂತೂ ನಾವು ಮಾಡ್ತಿದ್ವಿ ಶಾಸ್ತ್ರಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ಲು ಅಂದ್ರೆ ಅವಳೊಂಚೂರು ಅಳ್ತಾನೆ ಇರ್ಲಿಲ್ಲ, ಆರಾಮಾಗಿ ನಕ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ಹಾಗೇನೆ ನಮ್ಮ ಅತ್ತಿಗೆ ತಮ್ಮನ ಹೆಂಡತಿ ಗ್ರೇ ಕಲರ್ ಸ್ಯಾರಿ ಉಟ್ಟಿದಾಳಲ್ವ, ಅವಳು ಹಾಡು ಹೇಳ್ತಾ ಇದ್ಲು ಮಗುನ ತೊಟ್ಲಲ್ಲಿ ಮಲಗಿಸ್ಬಿಟ್ಟು. ಅವಳು ಎಷ್ಟು ಚೆನ್ನಾಗಿ ಅವಳು ಹಾಡು ಹೇಳ್ತಾ ಇದ್ರೆ ಅವಳನ್ನೇ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ಇನ್ನ ಇಲ್ಲಿ ನೀವು ವಿಡಿಯೋದಲ್ಲಿ ಏನ್ ನೋಡ್ತಿದ್ದೀರಲ್ವಾ, ಇವರೇ ನನ್ನ ತಮ್ಮ ಮತ್ತೆ ತಮ್ಮನ ಮಿಸ್ಸಸ್ಸು. ಮತ್ತೆ ಇವನಲ್ಲಿ ಏನಂತಂದ್ರೆ ಈಗ ನಾನು ಯೂಟ್ಯೂಬ್ ಏನ್ ಮಾಡ್ತಿದ್ದೀನಿ ಅದು ನಾನು ಒಂದು 20-30% ಕ್ರೆಡಿಟ್ ನನ್ನ ತಮ್ಮನ್ಗೆ ಕೊಡ್ಲೇಬೇಕು ನಾನು. ಯಾಕಂದ್ರೆ ನನ್ಗೆ ಏನ್ ಎಡಿಟಿಂಗ್ ಪ್ರೀಮಿಯರ್ ಪ್ರೋ ಅಂತ ಅನ್ಬಿಟ್ಟು ನಾನು ನಿಮ್ಮ ಹತ್ರ ಎಲ್ಲ ಹೇಳಿದ್ದೆ ಅಲ್ವಾ, ನಾನು ಎಡಿಟ್ ಮಾಡೋ ಒಂದು ಸಾಫ್ಟ್ವೇರ್ ಏನಿದೆ ಅದು ನನ್ನ ತಮ್ಮನೇ ನನ್ಗೆ ಕೊಟ್ಟಿದ್ದು, ಮತ್ತೆ ಅವನೇ ನನ್ಗೆ ಎಡಿಟಿಂಗ್ ಎಲ್ಲ ಪ್ರತಿಯೊಂದು ಅವನೇ ಹೇಳ್ಕೊಟ್ಟಿದ್ದು ಸಹ. ಮತ್ತೆ ತುಂಬಾನೇ ನಮ್ಮನ್ನ ಎನ್ಕರೇಜ್ ಮಾಡ್ತಾನೆ, ಅಕ್ಕ ಮಾಡ್ಕೋ ಅಕ್ಕ, ಚೆನ್ನಾಗಿ ಮಾಡ್ಕೋ ಅಕ್ಕ, ಹಿಂಗ್ ಮಾಡು ಹಂಗ್ ಮಾಡು ಅಂತ. ನನ್ಗೆ ಏನಾದ್ರೂ ಒಂದು ಡೌಟ್ ಬರ್ಲಿ ಯೂಟ್ಯೂಬ್ ವಿಚಾರ
ವಿಚಾರಕ್ಕೆ ನಾನು ಏನಾದ್ರೂ ಒಂದು ಮಿಸ್ಟೇಕ್ ಮಾಡ್ಲಿ ನಾನು ಫಸ್ಟ್ ಫೋನ್ ಮಾಡೋದು ಇವನ್ಗೇನೆ. ಆಕ್ಚುಲಿ ಅವನದೂ ಒಂದು ಚಾನಲ್ ಎಲ್ಲ ಇದೆ ಅಂತೆ. ಅಂದ್ರೆ ಅವರು ಶಾರ್ಟ್ ಫಿಲ್ಮ್ಸ್ ಏನೋ ಮಾಡ್ತಾರೆ ಅಲ್ವಾ ಯೂಟ್ಯೂಬ್ಗೆ, ಆ ತರ ಎಲ್ಲ ಏನೋ ಮಾಡ್ತಿರ್ತಾರೆ. ಸೊ ಹಂಗಾಗಿ ಅವನ್ಗೆ ಸ್ವಲ್ಪ ನಾಲೆಜ್ ಎಲ್ಲ ಚೆನ್ನಾಗಿದೆ. ಸೊ ಏನೇ ಡೌಟ್ ಬಂದ್ರು ಅಷ್ಟೇ ನಾನು ಇಮಿಡಿಯೇಟ್ ಆಗಿ ಫೋನ್ ಮಾಡ್ತೀನಿ. ನಾನು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾನೆ, ಎಲ್ಲ ಹೇಳ್ಕೊಡ್ತಾನೆ. ಸೊ ಮೇ ಬಿ ಅದಕ್ಕೋ ಏನೋ ನನ್ಗೆ ಯೂಟ್ಯೂಬ್ ನಾಲೆಜ್ ಸ್ವಲ್ಪ ಬೇಗನೆ ನಾನು ಕಲ್ತಿದ್ದು ಅಂತಂದ್ರೆ ಅದಕ್ಕೆ ರೀಸನ್ ಇವನೇ ಅಂತಾನು ಹೇಳ್ಬೋದು. ಸೊ ಇನ್ನ ಫೈನಲ್ ಆಗಿ ಹೆಸರನ್ನ ರಿವೀಲ್ ಮಾಡುವಂತ ಟೈಮ್ ಬಂತು. ಇನ್ನ ನಮ್ಮ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮನ ಕೈಯಲ್ಲೇನೆ ಹೆಸರನ್ನ ರಿವೀಲ್ ಮಾಡಿಸಿದ್ದು. ಅವ್ರಿಗಂತೂ ಅವ್ರ ಅಪ್ಪ ಅವ್ರ ಅಮ್ಮ ಅಂತಂದ್ರೆ ನಿಜವಾಗ್ಲು ತುಂಬಾನೇ ಇಷ್ಟ ನನ್ನ ತಮ್ಮಂದಿರ್ಗೆ ಇಬ್ಬರಿಗೂನು. ಸೊ ಅವನು ಅದಕ್ಕೆ ಅವ್ರ ಅಪ್ಪ ಅವ್ರ ಅಮ್ಮನೇ ರಿವೀಲ್ ಮಾಡ್ಬೇಕು ಅಂತ ಹೇಳಿ ಅವ್ರನ್ನೇ ಕರೆಸಿ ಅವ್ರ ಕೈಲಿ ರಿವೀಲ್ ಮಾಡಿಸ್ದ. ಇನ್ನ ಪರಮಿತ ಅಂತ ಹೇಳ್ಬಿಟ್ಟು ಹೆಸರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ತುಂಬಾ ಡಿಫ್ರೆಂಟ್ ಆಗಿತ್ತು ಹೆಸರು. ನಾನು ಅದನ್ನೇ ಕೇಳ್ತಾ ಇದ್ದೆ, ಏನ್ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಾನು ಯಾವ್ದೋ ಬೇರೆ ಹೆಸರನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಅವನು ತುಂಬಾ ಸರ್ಪ್ರೈಸ್ ಆಗಿ ಹೆಸರನ್ನ ಅಂದ್ರೆ ಯಾರಿಗೂ ಹೇಳಿರ್ಲಿಲ್ಲ ಅವರು ಅಷ್ಟು ಸರ್ಪ್ರೈಸ್. ಅಂದ್ರೆ ಇವಾಗೆಲ್ಲ ಅದು ಕಾಮನ್ ಅಲ್ವಾ, ಯಾರಿಗೂ ಫಸ್ಟ್ ರಿವೀಲ್ ಮಾಡಲ್ಲ, ಸರ್ಪ್ರೈಸ್ ಆಗಿ ಹೆಸರನ್ನ ಹೇಳ್ತಾರೆ. ಬಟ್ ನಾವೆಲ್ಲ ಬೇರೆ ಹೆಸರು ಅಂತ ಹೇಳಿ ಗೆಸ್ ಮಾಡಿದ್ವಿ. ಸೊ ಅವ್ನು ನಮಗೂ ಸರ್ಪ್ರೈಸ್ ಕೊಟ್ಬಿಟ್ಟ ಡಿಫ್ರೆಂಟ್ ಆಗಿ. ಚೆನ್ನಾಗಿತ್ತು ಹೆಸರು ಮಾತ್ರ, ನನಗೂ ಇಷ್ಟಾನೇ ಆಯ್ತು. ಎಲ್ಲ ಪ್ರೋಗ್ರಾಮ್ ಎಲ್ಲ ಆದ್ಮೇಲೆ ಹಂಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಅಂದ್ರೆ ನಾಮಕರಣ ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಇನ್ನ ಈ ಫೋಟೋದಲ್ಲಿ ನೋಡ್ತಾ ಇರೋನು ನಾಲ್ಕು ಜನ ಏನಿದ್ದಾರೆ, ಅಮ್ಮನ ಜೊತೆಲಿ ಹುಟ್ಟಿದವರು, ಇನ್ನೊಬ್ರು ಆಂಟಿ ಇದ್ರು, ಅವರು ಬಂದಿರ್ಲಿಲ್ಲ ಫಂಕ್ಷನ್ಗೆ. ಇನ್ನ ಅಮ್ಮನ ಜೊತೆ ಟೋಟಲ್ 5 ಜನ, ಅಂದ್ರೆ 8 ಜನ ಆಕ್ಚುಲಿ, ಅವರು 3 ಜನ ಗಂಡ್ಮಕ್ಳು, 5 ಜನ ಹೆಣ್ಮಕ್ಳು ನಮ್ಮ ಅಜ್ಜಿಗೆ. ಸೊ ಅಮ್ಮ ಹೆಣ್ಮಕ್ಳಲ್ಲಿ 2ನೇ ಅವರು, ಅಮ್ಮನ್ಗೆ ಒಬ್ರು ಅಕ್ಕ ಇದ್ದಾರೆ, ಇಬ್ರು ಅಣ್ಣಂದಿರು ಇದ್ದಾರೆ, ಒಬ್ರು ಅಕ್ಕ ಇದ್ದಾರೆ, ಹಾಗೆ 3 ಜನ ತಂಗಿದಿರಿದ್ದಾರೆ, ಮತ್ತೆ ಒಬ್ರು ತಮ್ಮ ಇದ್ದಾರೆ. ಸೊ ಈ ರೀತಿ ಫ್ಯಾಮಿಲಿ ದೊಡ್ಡದಾಗಿರೋದ್ರಿಂದ ಫ್ಯಾಮಿಲಿಯಲ್ಲಿ ಫಂಕ್ಷನ್ಸ್ ಅನ್ನೋದು ಆಗ್ತಾನೆ ಇರತ್ತೆ. ಈ ಕಡೆ ಅಪ್ಪನ ಕಡೆ ಫ್ಯಾಮಿಲಿನೂ ಅಷ್ಟೇ ತುಂಬಾ ದೊಡ್ಡದು, ಅಮ್ಮನ ಫ್ಯಾಮಿಲಿನೂ ದೊಡ್ಡದು, ಮತ್ತೆ ನಮ್ಮ ಮನೆಯವ್ರ ಫ್ಯಾಮಿಲಿ ಇದೆ ಅಲ್ವಾ ಅವ್ರದ್ದು ಅಷ್ಟೇ ತುಂಬಾ ದೊಡ್ಡದು. ನಮ್ಮ ಅತ್ತೆ ಜೊತೆ ಹುಟ್ಟಿರೋರು ಅಷ್ಟೇ, 5 ಜನ ಹೆಣ್ಮಕ್ಳು, 5 ಜನ ಗಂಡ್ ಮಕ್ಳು, ಅವರು 10 ಜನ ಇದ್ದಾರೆ, ಅತ್ತೆಗೆ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ಬಿಟ್ಟು. ಸೊ ಹಿಂಗಾಗಿ ನಮ್ಮ ಫ್ಯಾಮಿಲಿ ಎಲ್ಲ ದೊಡ್ಡದು. ಈಗ ಅವ್ರ ಮಕ್ಳು ಎಲ್ಲ ಬೆಳೆದಿಲ್ಲ, ಒಬ್ಬೊಬ್ರೆ ದೊಡ್ಡವ್ರ ಆಗ್ತಿದ್ದಾಗ ಮದ್ವೆಗಳು, ನಾಮಕರಣಗಳು, ಶ್ರೀಮಂತ, ಬರ್ತಡೇ, ಈ ತರ ಆಗ್ತಾನೆ ಇರತ್ತೆ. ಹಂಗಾಗಿ ನಾನಂತೂ ಪ್ರತಿ ಒಂದ್ ಫಂಕ್ಷನ್ ನನ್ಗೆ ಅಟೆಂಡ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಆದ್ರೂ ನಾನು ಎಷ್ಟೋ ಫಂಕ್ಷನ್ಸ್ ನಾನು ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಳಕ್ ಹೋಗೋದೇ ಇಲ್ಲ. ಯಾಕಂದ್ರೆ ಏನ್ ಇವ್ರು ಬರೀ ಇದೇ ಆಗೋಯ್ತು ಅಂತ ಹೇಳ್ಬಿಟ್ಟು ಎಲ್ಲಿ ಕೆಲವರೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಂತೀರಾ ಅಂತ ಹೇಳಿ. ಆ ಊಟ ಎಲ್ಲ ಮುಗಿದ್ಮೇಲೆ ಕಸಿನ್ಸ್ ಎಲ್ಲ ಸೇರ್ಕೊಂಡು ಒಂದು ಅಂತ್ಯಾಕ್ಷರಿ ಅಂತ ಹೇಳಿ ಆಡ್ತಾ ಇದ್ವಿ. ಅಂದ್ರೆ ಹಾಡಿಂದ ಅಂತ್ಯಾಕ್ಷರಿ ಆ ತರ ಅಲ್ಲ, ಅಂದ್ರೆ ಹೆಸರುಗಳು. ಈಗ ನಾಮಕರಣ ಫಂಕ್ಷನ್ ಅಲ್ವಾ ಬಂದಿರೋದು ಅಂದ್ಬಿಟ್ಟು ಹೆಸರುಗಳಿಂದ ಅಂತ್ಯಾಕ್ಷರಿ ಅಂತ ಆಡ್ತಿದ್ವಿ. ಅಂದ್ರೆ ಇವಾಗ ಕವಿತಾ ಅಂತ ಹೇಳಿದ್ರೆ ತನ್ಮಯಿ ಅಂತ ಆ ರೀತಿ ಆಡ್ತಾ ಇದ್ವಿ. ಸೊ ನಾವು ಕಸಿನ್ಸ್ ಎಲ್ಲ ಸೇರಿದ್ರೆ ಹಿಂಗೇನೆ ಎಲ್ಲಾರು ಸುಮ್ನೆ ಏನೋ ಫಂಕ್ಷನ್ ಬಂದ್ವಿ, ಫೋಟೋಸ್ ತಗೊಂಡ್ವಿ, ಊಟ ಮಾಡ್ಕೊಂಡು ಮನೆಗೆ ಹೋದ್ವಿ ಅಂತ ಹೋಗೋದೇ ಇಲ್ಲ. ಈ ತರ ಎಲ್ಲ ಸೇರ್ಬಿಟ್ಟು ಎಂಜಾಯ್ ಮಾಡ್ತಿರ್ತೀವಿ. ಆದ್ರೂ ಸುಮಾರು ಜನ ಮಿಸ್ ಆಗ್ಬಿಟ್ಟಿದ್ರು, ಯಾಕಂದ್ರೆ ಇದು ವೀಕ್ ಡೇಸ್ ಅಲ್ಲಿ ಬೇರೆ ಇತ್ತಲ್ವಾ, ಹಂಗಾಗಿ ಸುಮಾರು ಜನಕ್ ಬರಕ್ ಆಗಿರ್ಲಿಲ್ಲ. ಸೊ ಅವರು ಎಲ್ಲ ಬಂದಿದ್ರೆ ಇನ್ನೂ ತುಂಬಾನೇ ಚೆನ್ನಾಗಿರ್ತಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು. ಇನ್ನ ನಾವು ಲೇಡೀಸ್ ಎಲ್ಲ ಒಂದ್ ಕಡೆ ಕೂತಿದ್ರೆ ಗಂಡಸ್ರೆಲ್ಲ ಒಂದ್ ಸೈಡು, ಅಂದ್ರೆ ನಮ್ಮನೆಯವರು ಬಂದಿರ್ಲಿಲ್ಲ, ವಾಣಿಯವ್ರ ಹಸ್ಬೆಂಡ್ ಬಂದಿರ್ಲಿಲ್ಲ, ಆದ್ರೆ ಅಣ್ಣ ಬಂದಿದ್ರು, ಮತ್ತೆ ನಮ್ಮ ಅತ್ತಿಗೆ ತಮ್ಮ ಆಗಿರ್ಬೋದು, ಇನ್ನ ನಮ್ ಚಿಕ್ಕಮ್ಮ, ಇನ್ನೊಬ್ರು ಚಿಕ್ಕಮ್ಮ ಇದ್ರಲ್ಲ ಅವ್ರ ಮಗ ಅಂದ್ರೆ ಇನ್ನೊಬ್ ತಮ್ಮ ಆಗಿರ್ಬೋದು. ಸೊ ಎಲ್ಲ ನನ್ ತಮ್ಮಂದಿರು, ಇವರೆಲ್ಲ ಒಂದ್ ಸೈಡ್ ಕುತ್ಕೊಂಡು ನಮ್ ಜಾನ್ಸಿ ಯಜಮಾನ್ ಇವರೆಲ್ಲ ಬಿಸ್ನೆಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರು. ಅದೇ ಬೈತಾ ಇದ್ರು, ನಿಮ್ದೆಲ್ಲ ಮುಗಿಯೋದೇ ಇಲ್ಲ, ಎಷ್ಟೊತ್ತಾಯ್ತು ಇನ್ನು ಫೋಟೋಸ್ ತಗೊಂಡು, ಆ ಫೋಟೋ ಸೆಷನ್ ಯಪ್ಪ ನಿಮ್ ಜೊತೆ ಎಲ್ಲ ಬಂದ್ಬಿಟ್ರೆ ನಮ್ಗೆ ನಿಜವಾಗ್ಲು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಾ ಅಂತ ರೇಗಿಸ್ತಾ ಇದ್ರು. ಅವ್ರು ಎಷ್ಟು ರೇಗ್ಸ್
ಕಲ್ಸಿದ್ರು ಅಷ್ಟೇ, ನಾವು ಮಾತ್ರ ಬಿಡೋದೇ ಇಲ್ಲ. ಎಲ್ಲ ಕಸಿನ್ಸ್ ಸೇರಿದಾಗ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡೆ ನಾವು ಮನೆಗೆ ಹೋಗಕ್ ಇಷ್ಟಪಡ್ತೀವಿ. ನಾವು ಮನೆಗೆ ಹೋಗೋ ಟೈಮ್ ಕರೆಕ್ಟ್ ಆಗಿ ಮಳೆ ಬರ್ತಾ ಇತ್ತು. ವೆದರ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಪಾವನಿ ಅಂತೂ ಮಳೆನ ತುಂಬಾನೇ ಎಂಜಾಯ್ ಮಾಡಿದ್ವಿ. ಇನ್ನ ಇವತ್ತಿಗೆ ನಾನು ಈ ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೀ ಇನ್ ದ ನೆಕ್ಸ್ಟ್ ವ್ಲಾಗ್. ಬಾಯ್.